ಡಿ ಬಾಸ್ ಕುರುಕ್ಷೇತ್ರ ಸಿನಿಮಾ ರಿಲೀಸ್ ಆದ ಚಿತ್ರಮಂದಿರಗಳಲ್ಲಿ ಕೇಳಿಸ್ತಾ ಇದ್ದಿದ್ದು ಒಂದೇ ಒಂದು ಸೌಂಡ್, ಅದು ಡಿ ಬಾಸ್ ಅಂತ. ಇಡೀ ಕನ್ನಡ ಚಿತ್ರರಂಗ ಕಾಯ್ತಾ ಇದ್ದಂತಹ ಕುರುಕ್ಷೇತ್ರ ಸಿನಿಮಾ ಇಂದು ರಿಲೀಸ್ ಆಗಿದೆ. ಎಷ್ಟು ಜೋರಾದ ಮಳೆ ಇದ್ದರೂ ಸಹ ಅಭಿಮಾನಿಗಳು ದುರ್ಯೋಧನನ ದರ್ಶನವನ್ನ ಮಾಡಿದ್ದಾರೆ. ದುರ್ಯೋಧನನ ದರ್ಶನವನ್ನ ಮಾಡಿದ ಅಭಿಮಾನಿಗಳು ಜೈ ಹೋ ದುರ್ಯೋಧನ ಎಂದು ಘೋಷಣೆಯನ್ನ ಸಹ ಕೂಗುತ್ತಿದ್ದಾರೆ. ಅಷ್ಟೇ ಅಲ್ಲ, ಸಿನಿ ಪ್ರೇಕ್ಷಕರ ರಿವ್ಯೂ ಕೂಡ ಪಾಸಿಟಿವ್ ಆಗಿದ್ದು ಪ್ರತಿಯೊಬ್ಬರು ಭಲೇ ದುರ್ಯೋಧನ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಡಿ ಬಾಸ್ ಅಭಿನಯದ ಸಂಗೊಳ್ಳಿ ರಾಯಣ್ಣ ಸಿನಿಮಾ ಕೂಡ ಇದೇ ರೀತಿಯ ಮಳೆಗಾಲದಲ್ಲಿ ರಿಲೀಸ್ ಆಗಿತ್ತು. ಬರೋಬ್ಬರಿ 365 ದಿನವನ್ನ ಪೂರೈಸಿ ಸಿಲ್ವರ್ ಜುಬ್ಲಿಯನ್ನ ಬಾರಿಸಿತ್ತು. ಈಗ ಕುರುಕ್ಷೇತ್ರ ಸಿನಿಮಾ. ಬಾಹುಬಲಿ ಸಿನಿಮಾಗಿಂತ ಕುರುಕ್ಷೇತ್ರ ಸಿನಿಮಾ ಸೂಪರ್ ಆಗಿದೆ. ಕುರುಕ್ಷೇತ್ರ ಸಿನಿಮಾ ಮುಂದೆ ಬಾಹುಬಲಿ ಏನೇನು ಅಲ್ಲ ಎಂದು ಹೇಳ್ತಿದ್ದಾರೆ. ಇನ್ನು ಕುರುಕ್ಷೇತ್ರ ಸಿನಿಮಾದ ಮೊದಲ ದಿನದ ಕಲೆಕ್ಷನ್ ಬಗ್ಗೆ ಮಾತನಾಡೋದಾದ್ರೆ 3D ಹಾಗೆ 2D ಎರಡರಲ್ಲಿಯೂ ಸಹ ಸಿನಿಮಾ ರಿಲೀಸ್ ಆಗಿದೆ. ಹಾಗೆ ಕನ್ನಡ ಹಾಗೂ ತೆಲುಗು ಎರಡು ಭಾಷೆಗಳಲ್ಲಿಯೂ ಕುರುಕ್ಷೇತ್ರ ಸಿನಿಮಾ ರಿಲೀಸ್ ಆಗಿದೆ. ಸಿನಿಮಾದ ಥಿಯೇಟರ್ಗಳ ಸಂಖ್ಯೆ ಹಾಗೂ ಹೌಸ್ಫುಲ್ ಪ್ರದರ್ಶನವನ್ನ ಗಮನಿಸಿ ಟ್ಯಾಲಿ ಮಾಡಿದ್ರೆ ಕುರುಕ್ಷೇತ್ರ ಸಿನಿಮಾದ ಮೊದಲ ದಿನದ ಕಲೆಕ್ಷನ್ ಬರೋಬ್ಬರಿ 25-30 ಕೋಟಿ ಗಡಿಯನ್ನ ದಾಟಿದೆ ಅಂತ ಅಂದಾಜಿಸಬಹುದು. ಆದ್ರೆ ಸಿನಿಮಾದ ಕಲೆಕ್ಷನ್ ಬಗ್ಗೆ ನಿರ್ಮಾಪಕರಾಗಲಿ ಚಿತ್ರತಂಡದವರಾಗಲಿ ಯಾವುದೇ ರೀತಿಯ ಮಾಹಿತಿಯನ್ನ ಕೊಟ್ಟಿಲ್ಲ. ಥಿಯೇಟರ್ಗಳ ಸಂಖ್ಯೆ ಹಾಗೂ ಹೌಸ್ಫುಲ್ ಪ್ರದರ್ಶನವನ್ನ ನೋಡಿದ್ರೆ ಖಂಡಿತ ನಿಮ್ಗೆ ಗೊತ್ತಾಗುತ್ತೆ, ಅತಿ ಹೆಚ್ಚು ಥಿಯೇಟರ್ಗಳಲ್ಲಿ ರಿಲೀಸ್ ಆದ ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಕುರುಕ್ಷೇತ್ರ. ಒಂದು ದಿನದ ಕಲೆಕ್ಷನ್ ಬರೋಬ್ಬರಿ 30 ಕೋಟಿ ಗಡಿಯನ್ನ ದಾಟಲಿದೆ ಅಂದ್ರೆ ಕೇವಲ 4 ದಿನಗಳಲ್ಲಿ 100 ಕೋಟಿ ಕ್ಲಬ್ಗೆ ಸೇರಿಕೊಳ್ಳುವ ಕನ್ನಡದ ಮೊದಲ ಸಿನಿಮಾವಾಗುತ್ತೆ ಕುರುಕ್ಷೇತ್ರ. ಇನ್ನು ಅದೆಷ್ಟೋ ಅಭಿಮಾನಿಗಳು ಸಿನಿ ಪ್ರೇಕ್ಷಕರು ಸಿನಿಮಾವನ್ನ ನೋಡಿಲ್ಲ. ಡಿ ಬಾಸ್ ಸಿನಿಮಾ ಅಂದ್ಮೇಲೆ ಮಿನಿಮಮ್ 15 ಡೇಸ್ ಆದ್ರೂ ಕ್ರೌಡ್ ಇದ್ದೇ ಇರುತ್ತೆ. ಹಾಗೆ ಶನಿವಾರ ಮತ್ತು ಭಾನುವಾರ ರಜೆ ಇರೋದ್ರಿಂದ ಕಲೆಕ್ಷನ್ ಕೂಡ ಜಾಸ್ತಿಯಾಗುವ ಸಾಧ್ಯತೆ ಇದೆ. ಕೇವಲ ಒಂದು ವಾರದ ಒಳಗೆ ಕುರುಕ್ಷೇತ್ರ ಸಿನಿಮಾ 100 ಕೋಟಿ ಕ್ಲಬ್ ಸೇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಓಕೆ ಫ್ರೆಂಡ್ಸ್, ನೀವು ಕುರುಕ್ಷೇತ್ರ ಸಿನಿಮಾವನ್ನ ನೋಡಿದ್ರೆ ಹೇಗಿದೆ ಅಂತ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮೆಂದ್ರ ಪಕ್ಕ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋ ಒಂದು ಲೈಕ್ ಅನ್ನು ಕೊಡಿ. ಇನ್ನಷ್ಟು ಡಿ ಬಾಸ್ ಸಿನಿಮಾಗಳ ನಿರಂತರ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ ಒನ್ ಟೈಮ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.